ನನ್ನ ಪರಿಚಯ ನಿಮಗೆ ಇರ್ಲಿಕ್ಕಿಲ್ಲ. ಅದಿಗುಣದಲ್ಲಿ ಹುಟ್ಟಿ ಬೆಳೆದಂತಹ ಹೆಣ್ಣು ನಾನು. ಬ್ರಾಹ್ಮಣ ಕನ್ಯೆ. ಹೌದೇ? ನಿಮ್ಮ ಬಗ್ಗೆ ಕೇಳಿ ತಿಳಿದುಕೊಂಡಿದ್ದೇನೆ. ಏನದು? ಸೂರ್ಯ ವಂಶದಲ್ಲಿ ಹುಟ್ಟಿದಂತಹ ದಶರಥ ಮಹಾರಾಜರ ಹಿರಿಯ ಮಗನಂತೆ. ಸತ್ಯ. ರಾಮ ಎಂಬ ನೆಗಲ್ತೆಯನ್ನು ಪಡೆದುಕೊಂಡವರಂತೆ. ದೇಹಿ ಅಂತ ಹೇಳಿದವರಿಗೆ ಇಲ್ಲ ಅಂತ ಹೇಳಿದವರು ಅಲ್ಲವಂತೆ. ನೀವು ಗುಣನಿಧಿಯಂತೆ, ಕರುಣಾನಿಧಿಯಂತೆ, ಕೊಟ್ಟಗೈಯಂತೆ, ಕೊಡುಗೈ ಜಾನಿಯಂತೆ. ಹಾಗೆ ನಿಮ್ಮ ಬಗ್ಗೆ ಎಲ್ಲಾ ಸಂಗ್ರಹ ಮಾಡಿಕೊಂಡು ಬಂದಿದ್ದೇನೆ. ನಾನು ಬಂದಂತಹ ಉದ್ದೇಶ ಏನೆಂದು ಬಲ್ಲಿರಾ? ನೀವು ನನ್ನನ್ನು ಮದುವೆ ಆಗ್ತೀರಾ ಸ್ವಾಮಿ? ಚದುರಿ ಸಣ್ಣವಳು ಬಡ ಮದುವೆಯಾದೇನಲ್ಲ, ಒಂದು ಚೂರಿಗೆ ಎರಡು ಮರಿಯು ಹೊಂದುವುದೇ ಬೀಳು. ಹೇಗೆ? ಒಂದು ಚೂರಿಗೆ ಎರಡು ಮರಿಯು ಒಂದು ಬುದ್ಧಿ ಬೀಳು. ಮದನ ಪಟ್ಟದ ರಾಣಿ ಮುಗಿ ಬಂದುವುದಿಲ್ಲ, ಮದುವೆ ಸಂಗುಳ್ಳ ಓ ನಾರಿಮಣಿಯೇ, ನನ್ನ ಬಗ್ಗೆ ಎಲ್ಲಾ ವಿಚಾರವನ್ನು ತಿಳಿಯುತ್ತಾ ಬರಬೇಕಾದರೆ ತಡವಾಯ್ತು ಏನು? ತಡವಾಯ್ತಾ? ನಾನು ಆವಾಗಲೇ ಹೊರಟಿದೆ, ಇಲ್ಲಿಗೆ ಬರುವಾಗ ಸ್ವಲ್ಪ ತಡವಾಯ್ತು ಸ್ವಾಮಿ. ಯಾಕೆ ತಡವಾಯ್ತು ಅಂತ ಹೇಳಿ? ಈ ಕಡೆ ನೋಡಂತೆ. ಏನು ಜೊತೆಗೆ ಸಣ್ಣ ಒಬ್ಬಳು ಕಾಣುತ್ತಾ ಇದ್ದಾಳೆ. ಆಕೆ ಬೇರೆ ಯಾರಲ್ಲ, ನನ್ನ ಮಡದಿ. ಅವಳು ನಿಮ್ಮ ಹೆಂಡತಿ? ಹೌದು. ಹೌದಾ? ಸಣ್ಣವಳು? ನಾನಾಗಲ್ಲ. ನಿಮ್ಮಷ್ಟೇ ಎತ್ತರ ಇದ್ದರೆ ತಪ್ಪಿದ್ದೆ ನನ್ನನ್ನು ಮದುವೆ ಆಗಿ. ಎತ್ತರ ದಪ್ಪ ಇದ್ದ ಮಾತ್ರ ಮದುವೆ ಆಗಲು ಸಾಧ್ಯ ಆಗಲ್ಲ. ನಿಮ್ಮಪ್ಪ 3 ಆಗಿದ್ದಾರಂತೆ, ನಿಮಗೊಂದು 2 ಆಗುವುದಕ್ಕೆ ಏನು? ಅದು ಖಂಡಿತ ಸಾಧ್ಯವಿಲ್ಲ. ಅದೇನು? ಯಾಕೆ ಗೊತ್ತಾ? ಈಗಾಗಲೇ ವ್ರತವೊಂದನ್ನು ಪಾಲಿಸುತ್ತಾ ಬರುತ್ತಿದ್ದೆ. ಹೌದು. ಈ ಕಾಡಿನಲ್ಲಿ ಏನು ವ್ರತ? ಏಕಪತ್ನಿ ವ್ರತಸ್ಥನಾಗಿದ್ದೇನೆ. ಏಕೆ ಪತ್ನಿ ಅಲ್ಲ, ಜೀವಿತಾವಧಿಯಲ್ಲಿ ಒಬ್ಬಾಕೆಯನ್ನೇ ಮದುವೆಯಾಗಿ ಇರುವುದೆಂಬುದನ್ನು ಪಾಲಿಸುತ್ತಾ ಬರುತ್ತಿದ್ದೇನೆ. ಅರ್ಥೈಸಿಕೊಂಡೆ. ಆಸೆ ಆಕಾಂಕ್ಷೆಯನ್ನು ಕಟ್ಟಿಕೊಂಡು ಬಂದಿದ್ದೀಯ. ನಿನಗೊಂದು ಗತಿಯನ್ನು ನಾನು ಕಾಣಿಸುತ್ತೇನೆ. ಪರ್ಯಾಯ ವ್ಯವಸ್ಥೆ. ಆಗ ಅಲ್ಲಿ ನೋಡಂತೆ ಒಬ್ಬಾತ ಕಾಣದಿದ್ದಾನಲ್ಲ, ಆತನನ್ನು ಸರಿಯಾಗಿ ಗಮನಿಸಿ ನೋಡು. ನನಗಿಂತ 100 ಅಲ್ಲವೇ? ಆದ್ದರಿಂದ ಆತನ ಬಳಿಗೆ ಹೋಗು. ಆತ ಬೇರಾರಲ್ಲ, ನನ್ನ ತಮ್ಮ ಲಕ್ಷ್ಮಣ. ನಾನು ಕಳಿಸಿದಂತೆ ಹೇಳು. ಮದುವೆ ಆದರೂ ಒಪ್ಪಿಕೊಳ್ಳಲು ಸಿದ್ಧನಿರಬಹುದು. ಅವರಿಗೆ ನಿಮ್ಮ ಹಾಗೆ ಏನಾದರೂ ಗೊತ್ತ ಇಲ್ಲ ಅಲ್ಲ? ಅದು ಅವನಲ್ಲಿ ಹೋಗಿ ಕೇಳಬೇಕಷ್ಟೇ. ಆಗಲ್ಲ, ಆಗಬಹುದು. ನಿನಗೊಂದು ಗತಿಯನ್ನು ಆತನು ಕಾಣಿಸಬಹುದು. ನನಗೊಂದು ಆಶೀರ್ವಾದ ಮಾಡಿ. ಏನದು? ಆತನನ್ನು ಮದುವೆ ಆಗಿದ್ದರೆ ಆತ ಒಪ್ಪಿಕೊಂಡ ಮೇಲೆ, ಆತ ನಿನ್ನನ್ನು ಮದುವೆ ಆದ ಮೇಲೆ ನೀವು ಹೇಳಿದ್ದು ಒಪ್ಪಿಕೊಳ್ಳಲೇಬೇಕಲ್ಲ. ಆ ನಂಬಿಕೆ ನನಗೆ ಉಂಟು. ಆಮೇಲೆ ನೀನು ಕರೆಯಬಹುದು. ಈಗ ಬೇಡ. ನಾವು ಇಬ್ಬರು ಬಂದ ಆಶೀರ್ವಾದ ತೆಗೆದುಕೊಳ್ಳುತ್ತೇವೆ. ನೋಡೋಣ. ರಾಮ ಹರೇ ರಾಮ ರಾಮ ಹರೇ ರಾಮ ರಾಮ ಹರೇ ವಾರಿ ಮಂಗಳಂ ಜಯ ಮಂಗಳಂ ಶುಭ ಮಂಗಳಂ ಜಯ ಮಂಗಳಂ